हेलो व्यूवर्स, वेलकम टू बस वाईटीआई चैनल। इवत्तिन क्लास अल्ली नावु टाइप्स ऑफ रॉम रीड ओनली मेमोरी पार्ट टू बग्गे नोडोण। निन्ने एरडु टाइप्स अन्नु नावु डिस्कस माडिद्वि रॉम अल्ली। सो ई ओंदु क्लास अल्ली नावु उळिदिरुवंत ई प्रॉम अन्नोदर बग्गे नावु तिळियोदक्के प्रयत्न माडोण। सो इदे नीवु मोदलने सल नम्म चानल अन्नु नोडोदाद्रे नम्म वीडियोगळन्नु सब्स्क्राइब माडि हागू होस वीडियोगळ नोटिफिकेशन गागि बेल आइकॉन अन्ना क्लिक माड़ी, लाइक माड़ी हागू शेयर माड़ी। सो इवन टॉपिक बंद नमगे सेवन सेगमेंट डिस्प्ले रजिस्टर्स एंड मेमोरी चैप्टर अल्ली ट्रेड थ्योरी सब्जेक्ट अल्ली हागू इलेक्ट्रॉनिक मेकानिक फर्स्ट इयर अवरिगे इरुत्ते। सो इवन टॉपिक इवन वीडियो अल्ली नावु डिस्कस माडुवंत टॉपिक्स नोडोदाद्रे ईप्रॉम एरेसिबल प्रोग्रामेबल रीड ओनली मेमोरी and types of EEPROM. EEPROM alli different types enidave annodannu nodana. So EEPROM andre enu? So an EEPROM or erasable programmable read only memory is a type of programmable read only memory chip that retains its data when its power supply is switched off. So EEPROM annodenu erasable programmable read only memory anna short alli navu EEPROM anta karithivi. So idralli yenagutte andre navu reprogram maadkobahudu adralli store aagiruvanta ondu memory anna erase maadi navu tirga adanna reprogram maadbahudu. ಆದರೆ ಇದರಲ್ಲಿ ಬಂದು ನಮಗೆ ಯಾವಾಗ ಪವರ್ ಸಪ್ಲೈ ಸ್ವಿಚ್ ಆಫ್ ಆಗುತ್ತೆ ಸಡನ್ ಆಗಿ ಆದ್ರೂನು ಆ ರೀತಿ ಆಫ್ ಆದವಾಗ್ಲೂ ಎನಿ ಇಂಟರಪ್ಷನ್ ಆದವಾಗ್ಲೂ ಪವರ್ ಸಪ್ಲೈ ಅಲ್ಲಿ ಅದರಲ್ಲಿ ಇರುವಂತ ಇನ್ಫಾರ್ಮೇಷನ್ ಅನ್ನೋದು ನಾವು ರಿಟೈನ್ ಮಾಡ್ಕೋಬಹುದು. ಸೊ ಕಂಪ್ಯೂಟರ್ ಮೆಮೊರಿ ದಟ್ ಕ್ಯಾನ್ ರಿಟ್ರೈವ್ ಸ್ಟೋರ್ಡ್ ಡಾಟಾ ಆಫ್ಟರ್ ಎ ಪವರ್ ಸಪ್ಲೈ ಹ್ಯಾಸ್ ಬೀನ್ ಟರ್ನ್ಡ್ ಆಫ್ ಆರ್ and back on is called volatile memory. So yava stored information adre computer memory alli one sathi power switch off maadi on agidavaga now return on maadidavaga retain maadkobahudu antaha ondu memory anna navu non volatile memory anta karitivi. So in short now it is a reprogrammable memory. It is made with MOSFETs. Before reprogramming the stored should be erased which can be done in the following two ways. So yen helta idare idu bandu reprogrammable memory anta helbodu naavu EEPROM anna reprogrammable memory anta helbodu hage idralli bandu naavu MOSFET galanna balake maartare. So one sathi naavu idanna reprogram maadbeku antandavaga adakkina munchitvaga naavu yen maadbeku already store aagiruvanta memory anna adralli naavu क्लियर अथवा एरेज माडबेकु. सो आ रीति एरेजिंग प्रोसेस अन्ना नावु टू टाइप्स आगि माडबहुदु. सो नोडि इल्लि फस्ट वन बंदु UEEPROM हागू EEPROM अंत हेळ्तीवि. सो ई टू टाइप्स अल्लि नावु अदरल्लि स्टोर आगिरुवंत मेमोरियल्लि स्टोर आगिरुवंत डाटा अन्न अथवा इन्फार्मेशन अन्न एरेज माडबहुदु. सो अदु एनु अन्नोदन्न नोडोण. फस्ट वन बंदु UVEPROM. EEPROM अन्नोदु कॉमन, UV अन्नोदु अल्ट्रा वायलेट एरेसिबल प्रोग्रामेबल रीड ओनली मेमोरी. सो अल्ट्रा वायलेट रेस इट इज अ स्पेशल टाइप ऑफ प्रोग्रामेबल रीड ओनली मेमोरी दट इज PROM दट कैन बी एरेस्ड बाय एक्सपोजिंग इट टू अल्ट्रा वायलेट लाइट एंड प्रोग्रामड अगेन विथ न्यू डाटा. सो इल्ली नावु इदुवरेगे मुंचितवागि स्टोर आगिरुवंत मेमोरी अन्न एरेज माडोदक्के ई ओंदु प्रॉम अल्ली अल्ट्रा वायलेट रेस अन्न बळके माड्तीवि. ई ओंदु मेमोरी चिप अन्न अल्ट्रा वायलेट रेस गे एक्सपोज माडोदर मुखांतर इदर इदरल्ली स्टोर आगिरुवंत हळे डाटा एल्ल डिलीट माडि होसदागि नावु प्रोग्राम माड्कोबहुदु होस डाटा इंद. नेक्स्ट वन EEPROM. सो EEPROM अंद्रे इलेक्ट्रिकली एरेसिबल प्रोग्रामेबल रीड ओनली मेमोरी. सो इज यूज्ड यूजर मॉडिफाइड रीड ओनली मेमोरी इदन्न नावु इलेक्ट्रिकली एरेसिबल रीड प्रोग्रामेबल रीड ओनली मेमोरी अंत करीतीवि EEPROM. इदु बंदु यूजर मॉडिफाइएबल
ರೀಡ್ ಓನ್ಲಿ ಮೆಮೊರಿ. ಯೂಸರ್ ಮಾಡಿಫೈಯೇಬಲ್ ಅಂತಂದರೆ ನಾವೇನು ಮಾಡ್ಬೋದು, ಎಷ್ಟು ಸತಿ ಬೇಕಾದ್ರೂ ಅದನ್ನು ಡಾಟಾ ಅದರಲ್ಲಿ ಸ್ಟೋರ್ ಆಗಿರುವಂತಹ ಡಾಟಾನ ಎರೇಸ್ ಮಾಡಿ ಹೊಸ ಡಾಟಾಯಿಂದ ರೀಪ್ರೋಗ್ರಾಮೇಬಲ್ ಮಾಡಬಹುದು ಯೂಸರ್ ಅನ್ನೋರು. ನಾವು ಯೂಸರ್ ಏನು ಮಾಡ್ಬೋದು, ಅದು ನಮಗೆ ಯಾವ ರೀತಿ ಬೇಕೋ ಆ ರೀತಿ ನಾವು ಅದನ್ನು ಮಾಡಿಫೈ ಮಾಡ್ಕೋಬಹುದು. ಸೊ ಅದರಿಂದ ಇದಕ್ಕೆ ಯೂಸರ್ ಮಾಡಿಫೈಯೇಬಲ್ ರಾಮ್ ಅನ್ನೋ ಹೆಸರಿದೆ. So that allows user to erase and reprogram stored data repeatedly in an application. So prati nam bere bere application ge yav riti bekagutte program aa riti nav program maadkondo reprogram maadkondo matte bere application ge nav balaskobahudu. So adakkagi idna user friendly antano karibodu. So in contrast to EEPROM chips, EEPROM memory does not need to be removed from the computer in order to modify the data. So EEPROM chips bandu navu en maadbekagutte adralli data anna modify maadbeku athava hale data na erase maadi hosa data anda reprogram maadbeku antandre aa chips anna horagade tagibekagutte. Aadre EEPROM andre electrically erasable programmable read only memory chips enu irthavalla avunna navu ಕಂಪ್ಯೂಟರ್ ಇಂದ ಆಚೆ ತೆಗೆಯೋ ಅವಶ್ಯಕತೆ ಇಲ್ಲ. ಮಾಡಿಫೈ ಮಾಡೋ ಒಂದು ಕಾರಣಕ್ಕೆ ನಾವು ಆ ಒಂದು ಚಿಪ್ಸ್ ಅನ್ನ ಕಂಪ್ಯೂಟರ್ ಇಂದ ಹೊರಗಡೆ ತೆಗೆಯೋ ಅವಶ್ಯಕತೆ ಇಲ್ಲ. ಸೊ ಯಾವ ಜಾಗದಲ್ಲಿದೆ ಆ ಜಾಗದಿಂದಲೇ ನಾವು ಇದು ಮಾಡ್ಕೋಬಹುದು. ಸೊ ಇಟ್ ರಿಕ್ವೈರ್ಸ್ ಎಲೆಕ್ಟ್ರಿಕಲ್ ಪಲ್ಸಸ್ ಫಾರ್ ಎರೇಸಿಂಗ್. ಸೊ ಏನು ಬೇಕು ನಮಗಿಲ್ಲಿ, ಎಲೆಕ್ಟ್ರಿಕಲಿ ಎರೇಸಬಲ್ ಅಂತ ಹೇಳಿ ನಾವು ಹೇಳ್ತಾ ಇದ್ದೀವಿ EEPROM ಅಂದರೆ. ಸೊ ಇಲ್ಲಿ ಬಂದು ನಾವು ಎಲೆಕ್ಟ್ರಿಕಲ್ ಪಲ್ಸಸ್ಸನ್ನು ಅಪ್ಲೈ ಮಾಡ್ತೀವಿ ಆ ಒಂದು ಚಿಪ್ಪಿಗೆ. ಎಲೆಕ್ಟ್ರಿಕಲ್ ಪಲ್ಸಸ್ ಅಪ್ಲೈ ಮಾಡೋದ್ರ ಮುಖಾಂತರ ಹಿಂದಿನ ಡಾಟಾನ ಎರೇಸ್ ಮಾಡ್ಕೋಬಹುದು. ಬೋತ್ ಟೈಪ್ಸ್ ಆಫ್ EEPROMs ಸಚ್ ಆಸ್ ಬೋತ್ ಟೈಪ್ಸ್ ಆಫ್ EEPROMs ಕ್ಯಾನ್ ಬಿ ರೀಪ್ರೋಗ್ರಾಮ್ಡ್ ಬೈ ಎಲೆಕ್ಟ್ರಿಕಲ್ ಪಲ್ಸಸ್. ಇಲ್ಲಿ UV ಏನಿದೆ ಅದೂ ಹಾಗೂ EEPROM ಹಾಗೂ EEPROM ಎರಡೂ ನಾವೇನು ಮಾಡ್ಬೋದು, ಅಲ್ಟ್ರಾವೈಲೆಟ್ ರೇಸಿಂದ ಎರೇಸ್ ಮಾಡುವಂಥದ್ದು ಬಿಟ್ಟು EEPROM ಹಾಗೂ EEPROM ಎರಡೂ ನಾವು ಎಲೆಕ್ಟ್ರಿಕಲ್ ಪಲ್ಸಸ್ಸಿಂದ ರೀಪ್ರೋಗ್ರಾಮ್ ಮಾಡಬಹುದು. ಸೊ ಇದು ಆಯಿತು ಟೂ ಟೈಪ್ಸ್ ಆಫ್ ಎರೇಸಿಂಗ್ ಪ್ರಾಸೆಸ್ಸಸ್. ಸೊ ಒಂದು ಯಾವುದು EEPROM ಅಂದರೆ ಅಲ್ಟ್ರಾವೈಲೆಟ್ ಇಂದ ಎರೇಸ್ ಮಾಡಬಹುದು ಇರುವಂತಹ ಡಾಟಾನ ಆ್ಯಂಡ್ ರೀಪ್ರೋಗ್ರಾಮ್ ಮಾಡ್ಕೋಬಹುದು. ಆ್ಯಂಡ್ EEPROM ಎಲೆಕ್ಟ್ರಿಕಲ್ ಪಲ್ಸಸ್ಸನ್ನು ಕಳಿಸೋದ್ರ ಮುಖಾಂತರ ನಾವು ಅಲ್ಲಿರುವಂತಹ ಡಾಟಾನ ಎರೇಸ್ ಮಾಡಬಹುದು. ಆದರೆ ಎರಡರಲ್ಲಿ ಇರುವಂತಹ ವ್ಯತ್ಯಾಸ ಏನು, EEPROM EEPROMನ್ನು ನಾವು ಎರೇಸ್ ಮಾಡಬೇಕಾದ್ರೆ ಆ ಚಿಪ್ಪನ್ನು ಹೊರಗಡೆ ತೆಗಿಬೇಕಾಗ್ತಿತ್ತು, ಆದರೆ EEPROMಲ್ಲಿ ನಮಗೆ ಚಿಪ್ಪನ್ನು ಹೊರಗಡೆ ತೆಗೆಯೋ ಅವಶ್ಯಕತೆ ಇಲ್ಲ ಕಂಪ್ಯೂಟರಿಂದ. ಸೊ ಎಲ್ಲಿದೆ ಅಲ್ಲಿಗೆ ನಾವು ಎಲೆಕ್ಟ್ರಿಕಲ್ ಪಲ್ಸಸ್ಸನ್ನು ಸಪ್ಲೈ ಮಾಡೋದ್ರ ಮುಖಾಂತರ ಎರೇಸ್ ಮಾಡಬಹುದು. ಸೊ ಇವಾಗ ಮುಂದಿನ ಟಾಪಿಕ್ ಬಂದು ರಾಮ್ ಪ್ರಾಮ್ ಆ್ಯಂಡ್ EEPROM ಡಿವೈಸಸ್ ಹೇಗಿರ್ತವೆ, ಯಾವ ಚಿಪ್ಸನ್ನು ಬಳಸ್ತಾರೆ, ಅದರಲ್ಲಿ ಎಷ್ಟು ಗೇಟ್ಸ್ ಇರ್ತವೆ, ಎಷ್ಟು ಮೆಮೊರಿ ಇರುತ್ತೆ, ಅದನ್ನೆಲ್ಲ ನೋಡೋಣ. ದೀಸ್ ಡಿವೈಸಸ್ ಯುಟಿಲೈಸ್ LSI ಲಾರ್ಜ್ ಸ್ಕೇಲ್ ಇಂಟಿಗ್ರೇಷನ್ ಚಿಪ್ಸ್ ಹ್ಯಾವಿಂಗ್ ಮೋರ್ ದ್ಯಾನ್ 100 ಗೇಟ್ಸ್ 8355 ಇನ್ ಈಸ್ 16K 16,384 bit ROM, which can store 2048 words of 8 bit each. It has 11 address lines and 8 data output lines. ಸೊ ಏನು ಹೇಳ್ತಾ ಇದ್ದಾರೆ, ಈ ಒಂದು ಡಿವೈಸ್ಗಳು ROM ಆಗಲಿ PROM ಆಗಲಿ EEPROM ಆಗಲಿ ಈಗಿನ ಹೊಸದಾಗಿ ಬಂದಿರುವಂತಹ ಕಂಪ್ಯೂಟರ್ಸ್ಗಳಲ್ಲಿ ಬಳಕೆ ಮಾಡುವಂಥವು ROM ಆಗಲಿ PROM EEPROMs ಆಗಲಿ ಲಾರ್ಜ್ ಸ್ಕೇಲ್ ಇಂಟಿಗ್ರೇಷನ್ ಚಿಪ್ಸನ್ನು ಬಳಸ್ತವೆ. ಸೊ ಲಾರ್ಜ್ ಸ್ಕೇಲ್ ಇಂಟಿಗ್ರೇಷನ್ ಚಿಪ್ಸ್ ಅಂದರೆ ಏನು, LSI ಚಿಪ್ಸ್ ಅಂದರೆ ಅದರಲ್ಲಿ ಮೋರ್ ದ್ಯಾನ್ 100 ಲಾಜಿಕಲ್ ಗೇಟ್ಸ್ ಇರ್ತವೆ. ಸೊ ಅದರದ್ದು ಚಿಪ್ದು ನಂಬರ್ ಬಂದು 8355 ಅನ್ನೋದು ಒಂದು ಡಿವೈಸ್. ಇದರಲ್ಲಿ ನಮಗೆ 16K ROM ಇರುತ್ತೆ. 16K ಅಂದರೆ 16,000 ಬಿಟ್ಸನ್ನು 16,384 ಬಿಟ್ಸನ್ನು ಸ್ಟೋರ್ ಮಾಡ್ಕೊಳತ್ತೆ. ಸೊ ಅಂದರೆ 2048 ವರ್ಡ್ಸ್, ಒಂದು ವರ್ಡಲ್ಲಿ 8 ಬಿಟ್ಸ್ ಇರ್ತವೆ. ಸೊ ಅಂತಹವು
16,384 bits. So, ನಾವು ಡಿವೈಡ್ ಮಾಡಿದವಾಗ 2048 ವರ್ಡ್ಸ್ ಆಗುತ್ತೆ. ಸೊ ಟೋಟಲ್ ಆಗಿ ನಮಗೆ 2048 ವರ್ಡ್ಸ್ ಅನ್ನ ಸ್ಟೋರ್ ಮಾಡ್ಕೊಳ್ಳುತ್ತೆ. ಅಂಡ್ ಇದರಲ್ಲಿ ಬಂದು ನಮಗೆ 11 ಅಡ್ರೆಸ್ ಲೈನ್ಸ್ ಅಂದ್ರೆ ಇನ್ಪುಟ್ ಲೈನ್ಸ್ ಇರ್ತವೆ, ಅಂಡ್ 8 ಔಟ್ಪುಟ್ ಲೈನ್ಸ್ ಇರ್ತವೆ. ಇನ್ನೊಂದು ಡಿವೈಸ್ ಬಂದು 2764 ಅಂತ ಹೇಳಿ, ಇದರಲ್ಲಿನೂ 65,536 ಬಿಟ್ಸ್ ಅನ್ನ ಇದು ಇ ಪ್ರಾಮ್. ಸೊ ಇದು ಬಂದು 8355 ಬಂದು ರಾಮ್, ಅಂಡ್ 2764 ಬಂದು ಇ ಪ್ರಾಮ್. ಸೊ ಇದೂ 64K ದು. ಹಾಗೆ ಇದರಲ್ಲಿ 65,536 ಬಿಟ್ಸ್ ಮೀನ್ಸ್ 8,192 ವರ್ಡ್ಸ್ ಅನ್ನು ಸ್ಟೋರ್ ಮಾಡ್ಕೊಳ್ಳುವಂತಹ ಕೆಪಾಸಿಟಿ ಇರುತ್ತೆ. ಒಂದೊಂದು ವರ್ಡ್ 8 ಬಿಟ್. ಸೊ ಇದರಲ್ಲಿ ಬಂದು ನಮಗೆ 13 ಅಡ್ರೆಸ್ ಲೈನ್ಸ್ ಅಂದರೆ ಇನ್ಪುಟ್ ಲೈನ್ಸ್ ಇರ್ತವೆ, ಅಂಡ್ 8 ಡಾಟಾ ಔಟ್ಪುಟ್ ಲೈನ್ಸ್ ಇರ್ತವೆ. ಯೂಟ್ಯೂಬ್ ಆಕ್ಸೆಸ್ ಟೈಮ್ ಹೇಗಿರುತ್ತೆ ಅನ್ನೋದು ನೋಡೋದಾದರೆ, the time taken by the memory is in reading a stored word after applying address bits is called its access time. So access time andre yenu, navu yava memory location alli iruvantha athwa yava address alli iruvantha memory anna oddbeku ankonta idivi read maadbeku antandavaga a particular memory location anna navu apply maadidmele namge ad ಆ ಮೆಮೊರಿ ಲೊಕೇಶನಲ್ಲಿರುವಂತಹ ಸ್ಟೋರೇಜನ್ನು ನಮಗೆ ತೋರಿಸೋದಕ್ಕೆ ಮಧ್ಯದಲ್ಲಿ ಏನು ಟೈಮ್ ಇರುತ್ತಲ್ಲ ಅದನ್ನು ಆಕ್ಸಸ್ ಟೈಮ್ ಅಂತ ಹೇಳಿ ಕರಿತೀವಿ. ಓಕೆ, ಸೊ ದ ಆಕ್ಸಸ್ ಟೈಮ್ ಆಫ್ ಅ ಡಿವೈಸ್ ಮೇಡ್ ವಿತ್ ಬೈಪೋಲರ್ ಟ್ರಾನ್ಸಿಸ್ಟರ್ಸ್ ಈಸ್ ಮಚ್ ಸ್ಮಾಲರ್ ಆಸ್ ಕಂಪೇರ್ಡ್ ಟು ದ ಡಿವೈಸಸ್ ಮೇಡ್ ವಿತ್ ಮಾಸ್ಫೆಟ್ಸ್. ಸೊ ಈಗಿನ ಕಾಲದಲ್ಲೆಲ್ಲ ನಮಗೇನು ಬೈಪೋಲರ್ ಟ್ರಾನ್ಸಿಸ್ಟರ್ಗಳನ್ನು ಬಳಕೆ ಮಾಡ್ತಾ ಇದ್ದಾರೆ, ಈ ಒಂದು ರಾಮ್ ಆಗಲಿ ಪ್ರಾಮ್ ಆಗಲಿ ಈ ಪ್ರಾಮ್ ಡಿವೈಸಸ್ಸನ್ನು ತಯಾರು ಮಾಡೋದಕ್ಕೆ. ಸೊ ಈ ಒಂದು ಬೈಪೋಲರ್ ಟ್ರಾನ್ಸಿಸ್ಟರ್ಗಳು ಆಕ್ಸಸ್ ಟೈಮ್ ಏನಿದೆ ಅಲ್ಲ ಅದು ನಮ್ಮ ಮಾಸ್ಫೆಟ್ ಡಿವೈಸ್ಗಳು ಕಂಪೇರ್ ಮಾಡಿದವಾಗ ಬಹಳ ಕಡಿಮೆ, ಅಂದರೆ 80 ನ್ಯಾನೋಸೆಕೆಂಡ್ಸ್. ಬೈಪೋಲರ್ ಟ್ರಾನ್ಸಿಸ್ಟರ್ಗಳು ಬಳಕೆ ಮಾಡುವಂತಹ ಡಿವೈಸ್ಗಳೇನಿರ್ತಾವಲ್ಲ ಮೆಮೊರಿ ಡಿವೈಸ್ಗಳು, ಅವು ಬಂದು 80 ನ್ಯಾನೋಸೆಕೆಂಡ್ಸಲ್ಲಿ ನಮಗೆ ನಾವು ಪರ್ಟಿಕ್ಯುಲರ್ ಲೊಕೇಶನ್ ಅಡ್ರೆಸ್ ಬಿಟ್ಸನ್ನು ಅಪ್ಲೈ ಮಾಡಿದ ತಕ್ಷಣ ಅಲ್ಲಿರುವಂತಹ ಮೆಮೊರಿಯನ್ನು ನಮಗೆ ತೋರಿಸೋದಕ್ಕೆ ಓನ್ಲಿ 80 ನ್ಯಾನೋಸೆಕೆಂಡ್ಸ್ ಟೈಮ್ ತೊಗೊಳ್ತೇವೆ. ಆದರೆ ಮಾಸ್ಫೆಟ್ಸ್ ಬಳಕೆ ಮಾಡಿರುವಂತಹ ಒಂದು ಡಿವೈಸ್ಗಳು 450 ನ್ಯಾನೋಸೆಕೆಂಡ್ಸ್ ತಗೊಳ್ತವೆ. ಸೊ ಇದು ಆಯಿತು ರಾಮ್ ಪ್ರಾಮ್ ಆ್ಯಂಡ್ ಇ ಪ್ರಾಮ್ ಡಿವೈಸಸ್. ಇಲ್ಲಿ ಬಂದು ನಮಗೆ ಇನ್ನೊಂದು ಟಾಪಿಕ್ ಉಳ್ಕೊಂಡಿದೆ. ಇಲ್ಲಿ ತನಕ ನಾವೇನು ಮಾಡಿದ್ದೀವಿ, ವಾಲಟೈಲ್ ಮೆಮೊರಿ ಅಂದರೆ ಏನು, ನಾನ್ ವಾಲಟೈಲ್ ಮೆಮೊರಿ ಈ ವರ್ಡ್ಸನ್ನು ನಾವು ಬಳಕೆ ಮಾಡ್ಕೊತ ಬಂದಿದ್ದೀವಿ. ಸೊ ವಾಲಟೈಲ್ ಮೆಮೊರಿ ಅಂದರೆ ಏನು? ಸೊ ವಾಲಟೈಲ್ ಮೆಮೊರಿ ಇನ್ ಕಾಂಟ್ರಾಸ್ಟ್ ಟು ಅ ನಾನ್ ವಾಲಟೈಲ್ ಮೆಮೊರಿ ವಿಚ್ ಈಸ್ ಕಂಪ್ಯೂಟರ್ ಮೆಮೊರಿ ದಟ್ ರಿಕ್ವೈರ್ಸ್ ಪವರ್ ಟು ಮೇಂಟೈನ್ ದ ಸ್ಟೋರ್ಡ್ ಇನ್ಫಾರ್ಮೇಶನ್. ಇಟ್ ರಿಟೈನ್ಸ್ ಇಟ್ಸ್ ಕಂಟೆಂಟ್ಸ್ ವೈಲ್ ಪವರ್ಡ್ ಆನ್, ಬಟ್ ವೆನ್ ದ ಪವರ್ ಈಸ್ ಇಂಟ್ರಪ್ಟೆಡ್ ದ ಸ್ಟೋರ್ಡ್ ಡಾಟಾ ಈಸ್ ಕ್ವಿಕ್ಲಿ ಲಾಸ್ಟ್. ಸೊ ವಾಲಟೈಲ್ ಮೆಮೊರಿ ಅಂದರೆ ಏನಿದು, ನಾನ್ ವಾಲಟೈಲ್ ಮೆಮೊರಿಗೆ ಕಂಪೇರ್ ಮಾಡಿದವಾಗ ಇಟ್ ಈಸ್ ಅ ಕಂಪ್ಯೂಟರ್ ಮೆಮೊರಿ. ಈ ಒಂದು ಕಂಪ್ಯೂಟರ್ ಮೆಮೊರಿಗೆ ನಮಗೆ ಬೇಕಾಗಿರುವಂಥದ್ದೇನು, ಮೇಂಟೈನ್ ಪವರನ್ನು ಮೇಂಟೈನ್ ಮಾಡಬೇಕಾಗತ್ತೆ, ಸಾರಿ. ಅಥವಾ ಇದರ ಕಂಟೆಂಟ್ಸ್ ನಾವೇನು ಸ್ಟೋರ್ ಮಾಡಿರ್ತೀವಿ, ಒಂದು ಸತಿ ಪವರ್ ಆನ್ ಮಾಡಿದ್ಮೇಲೆ ಅಥವಾ ಯಾವಾಗಾದರೂ ಪವರ್ ಇಂಟ್ರಪ್ಷನ್ ಆಗಿತ್ತು ಅಂತಂದರೆ ಅದರಲ್ಲಿರುವಂತಹ ಡಾಟಾ ಲಾಸ್ಟ್ ಆಗಿಬಿಡುತ್ತೆ. ಅದಕ್ಕಾಗಿ ನಾವು ಒಂದು ಪರ್ಟಿಕ್ಯುಲರ್ ಯಾವುದು ಡಿಸ್ಕಂಟಿನ್ಯೂಯೇಷನ್ ಇರಲಾರ್ದಂಗೆ, ಯಾವುದು ಇಂಟ್ರಪ್ಷನ್ ಇರಲಾರ್ದಂಗೆ ಪವರನ್ನು ಮೇಂಟೈನ್ ಮಾಡಬೇಕಾಗುತ್ತೆ. So volatile memory has several uses including as primary storage. So primary storage alde innu bahalashtu several use galu idave volatile memory vu. In short we can say that it is a memory in which stored information or data is lost with power failure or switching of the power such as RAM. ಸೊ ಏನು ಹೇಳ್ತಾ ಇದ್ದಾರೆ, ಇನ್ ಶಾರ್ಟಲ್ಲಿ ನಾವು ಏನು ಹೇಳ್ಬೋದು, ಯಾವುದರಲ್ಲಾದರೆ ಯಾವ ಮೆಮೊರಿಯಲ್ಲಾದರೆ ಸ್ಟೋರ್ಡ್ ಇನ್ಫಾರ್ಮೇಷನ್ ಅಥವಾ ಡಾಟಾ ಏನಿರುತ್ತೆ ಪವರ್ ಫೇಲ್ ಆಗೋದ್ರಿಂದ ಅಥವಾ ಇಂಟ್ರಪ್ಟ್ ಆಗೋದ್ರಿಂದ ಅಥವಾ ಸ್ವಿಚ್ ಆಫ್ ಆಗೋದ್ರಿಂದ ಆ ಡಾಟಾ ಲಾಸ್ಟ್ ಆಗುತ್ತೆ,
ಅದನ್ನ ನಾವು ವಾಲಟೈಲ್ ಮೆಮೊರಿ ಅಂತ ಕರಿಬಹುದು. ಅದಕ್ಕೆ ಎಕ್ಸಾಂಪಲ್ ಬಂದು ರ್ಯಾಮ್ ಅಂತ ಹೇಳ್ತಾರೆ. RAM ಅಂದ್ರೆ ರೀಡ್ ರ್ಯಾಂಡಮ್ ಆಕ್ಸಸ್ ಮೆಮೊರಿ. ಓಕೆ, RAM ಅಂದ್ರೆ ರ್ಯಾಂಡಮ್ ಆಕ್ಸಸ್ ಮೆಮೊರಿ. ಸೊ ನೆಕ್ಸ್ಟ್ ನಾನ್ ವಾಲಟೈಲ್ ಮೆಮೊರಿ. ಈ ಒಂದು ನಾನ್ ವಾಲಟೈಲ್ ಮೆಮೊರಿ ಬಂದು ನಮ್ಗೇನು ಅದು ಜಸ್ಟ್ ಅಪೋಸಿಟ್ ಟು ವಾಲಟೈಲ್ ಮೆಮೊರಿ ಅಂತ ಹೇಳ್ಬೋದು. ಸೊ ಏನು ಅನ್ನೋದು ನೋಡೋಣ. ನಾನ್ ವಾಲಟೈಲ್ ಮೆಮೊರಿ ಆರ್ ನಾನ್ ವಾಲಟೈಲ್ ಸ್ಟೋರೇಜ್, ಇಟ್ ಈಸ್ ಅ ಟೈಪ್ ಆಫ್ ಮೆಮೊರಿ ಕಂಪ್ಯೂಟರ್ ಮೆಮೊರಿ ದಟ್ ಕ್ಯಾನ್ ರಿಟೈನ್ ಸ್ಟೋರ್ಡ್ ಇನ್ಫಾರ್ಮೇಶನ್ ಈವನ್ ಆಫ್ಟರ್ ಪವರ್ ಈಸ್ ರಿಮೂವ್ಡ್. ಇನ್ ಕಾಂಟ್ರಾಸ್ಟ್, ವಾಲಟೈಲ್ ಮೆಮೊರಿ ನೀಡ್ಸ್ ಕಾನ್ಸ್ಟೆಂಟ್ ಪವರ್ ಇನ್ ಆರ್ಡರ್ ಟು ರಿಟೈನ್ ಡಾಟಾ ಇನ್. ಸೊ ನಾವು ಏನು ಹೇಳ್ತಾ ಇದ್ದೀವಿ, ನಾನ್ ವಾಲಟೈಲ್ ಮೆಮೊರಿ ಅನ್ನೋದು ಜಸ್ಟ್ ಅಪೋಸಿಟ್ ಟು ವಾಲಟೈಲ್ ಮೆಮೊರಿ. ಇದರಲ್ಲಿ ಒಂದ್ಸತಿ ಪವರ್ ಇಂಟ್ರಪ್ಷನ್ ಆದ್ರೂ ನಮಗೆ ಅದರಲ್ಲಿರುವಂತಹ ಇನ್ಫಾರ್ಮೇಶನನ್ನು ನಾವು ರೀಟೈನ್ ಮಾಡಬಹುದು. ಇನ್ ಶಾರ್ಟ್ ವಿ ಕ್ಯಾನ್ ಸೇ ದ್ಯಾಟ್ ಇಟ್ ಈಸ್ ಅ ಮೆಮೊರಿ ಇನ್ ವಿಚ್ ಸ್ಟೋರ್ಡ್ ಇನ್ಫಾರ್ಮೇಶನ್ ಆರ್ ಡಾಟಾ ಈಸ್ ರೀಟೈನ್ಡ್ ವಿತ್ ಪವರ್ ಫೇಲ್ಯೂರ್ ಆರ್ ಸ್ವಿಚಿಂಗ್ ಆಫ್ ದ ಪವರ್ ಸಚ್ ಆಸ್ ರಾಮ್, ಪ್ರಾಮ್ ಆ್ಯಂಡ್ ಇಪ್ರಾಮ್ಸ್. ಸೊ ಇದರಲ್ಲಿರುವಂತಹ ಡಾಟಾ ಯಾವುದೇ ಥರದ ಪವರ್ ಫ್ಲಕ್ಚುಯೇಷನ್ಸ್ ಆಗಲಿ ಇಂಟ್ರಪ್ಷನ್ಸ್ ಆಗಲಿ ಬಂದ್ರೂ ನಮಗೆ ಡಾಟಾ ಅನ್ನೋದು ಲಾಸ್ ಆಗಲ್ಲ. ವೆರಸ್ ವಾಲಟೈಲ್ ಮೆಮೊರಿ ರ್ಯಾಮಲ್ಲಿರುವಂತಹ ಡಾಟಾ ನಮಗೆ ಯಾವುದಾದ್ರೂ ಪವರ್ ಇಂಟ್ರಪ್ಷನ್ ಬಂದಾಗ ನಮ್ಗೆ ಏನಾಗುತ್ತೆ, ಅದರಲ್ಲಿರುವಂತಹ ಡಾಟಾ ಲಾಸ್ ಆಗುತ್ತೆ. ಅಂಡ್ ನಾನ್ ವಾಲಟೈಲ್ ಮೆಮೊರಿಗೆ ನಾವು ರಾಮ್, ಪ್ರಾಮ್ ಮತ್ತು ಇ ಪ್ರಾಮ್ ಅನ್ನ ಎಕ್ಸಾಂಪಲ್ಸ್ ಆಗಿ ಕೊಡಬಹುದು. ಸೊ ಐ ಹೋಪ್ ನಿಮ್ಗೆ ಅರ್ಥ ಆಗಿದೆ ಅಂತ ಹೇಳ್ಕೊಂತ ಇದ್ದೀನಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಥ್ಯಾಂಕ್ ಯು.